ನಮಸ್ಕಾರ, ಕೆ9 ನ್ಯೂಸ್ಗೆ ಸ್ವಾಗತ. ನಾನು ಕಿರಣ್ ಅಲಿಯಾಬಾದ್. ಅಬ್ಕಾರಿ ಅಧಿಕಾರ ದಾಳಿಗೆ ಗಾಂಜಾ ಮಾರಾಟಗಾರರ ಬಂಧನ. ಉದಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹರ್ತಿ ಗ್ರಾಮದ ಸುರೇಶ್ ಮಲ್ಲಿಕಾರ್ಜುನ್ ಗೊಬ್ಬಿ ಇವರ ಚಹಾದ ಅಂಗಡಿಯಲ್ಲಿ ಅಬ್ಕಾರಿ ಅಧಿಕಾರಿಗಳು ದಾಳಿ. ಸುಮಾರು 30,000 ಮೌಲ್ಯದ ಗಾಂಜಾ ಜಪ್ತು ಮಾಡಲಾಗಿದೆ. ಖಚಿತ ಮಾಹಿತಿಯ ಮೇರೆಗೆ ಬೆನ್ನಟ್ಟಿದ ಅಬ್ಕಾರಿ ಅಧಿಕಾರಿಗಳು ದಾಳಿ ಮಾಡಿ ಅಕ್ರಮವಾಗಿ ಮಾರಾಟ ಮಾಡುತ್ತಿದ್ದ 960 ಗ್ರಾಂ ಗಾಂಜಾ ಜಪ್ತು ಮಾಡಿಕೊಳ್ಳಲಾಗಿದೆ. ಅಬ್ಕಾರಿ ಜಂಟಿ ಆಯುಕ್ತರಾದ ಡಾಕ್ಟರ್ ವೈ ಮೋಹನ್ ಬೆಳಗಾವಿ ವಿಭಾಗ ಮತ್ತು ಉದಯಪುರ ಜಿಲ್ಲೆ ಅಬಕಾರಿ ಉಪ ಆಯುಕ್ತರ ಮಾರ್ಗದರ್ಶನದಲ್ಲಿ ಗಾಂಜಾ ಕದಿಮರನ್ನು ಮಾರಾಟಗಾರರನ್ನು ಬಂಧಿಸಲಾಗಿದೆ. ಬಂಧಿತ ಆರೋಪಿ ಸುರೇಶ್ ಮಲ್ಲಿಕಾರ್ಜುನ್ ಗೊಬ್ಬಿ ಎಂದು ತಿಳಿದಿದೆ.